ಜಗತ್ತಿಗೆ ಬೆಳಕನ್ನು ನೀಡುವ ಭವ್ಯ ಪುರುಷನು ನೀನು. ನಿನ್ನ ನಾಮವನ್ನು ತೃಪ್ತಿಗೈದು ನಿನ್ನಲ್ಲಿ ಕವನಗೈದು ನಿನ್ನ ನಾಮವನ್ನು ತೃಪ್ತಿಗೈದು ನಾನು ಇಂದು ಅಷ್ಟಿದ್ದೆನು. ಮೌನದ ಕತ್ತಲೆಯಲ್ಲಿ ಮಾಯೆಯ ಮುಸುಕಿನಲ್ಲಿ ಸಿಕ್ಕಿ ಪರಿಸುತ್ತಿರುವಾಗ ಅಸ್ಥಿರವಾದ ಜ್ಞಾನವು ಅಥವಾ ಬೆಳಕು ಎಂದು ಉದಯಿಸುವುದು, ಅಂದೇ ಕತ್ತಲು ಕಳೆಯುವುದು. ಅಂತಹ ಭವ್ಯವಾದ ಬೆಳಕನ್ನು ನೀನು ದಿವ್ಯವಾದ ಗರ್ಭದಲ್ಲಿಟ್ಟುಕೊಂಡು ಜಗದ ಜನರಿಂದ ಜೈಂಕಾರ ಹೊಂದುತ್ತಿರುವೆ. ಮನಸ್ಸಿನ ಮನಗೊಂಡು ಮಾಸಿಕೊಳ್ಳಲು ನಿನ್ನ ನಾಮವೇ ನನಗೆ ಮುಖ್ಯ, ಅದು ನನಗೆ ಸತ್ಯ. ದೇವಾ ಭಾನುತಿಲಕ, ನಿನ್ನ ದಯೆಯಿಂದ ಚುಕ್ಕಿಗಳು ಉದುರುವಂತೆ, ಕತ್ತಲೆಯು ಚೆದುರುವಂತೆ ನಾನು ನಿನ್ನ ಹೃದಯಾಕಾಶದಲ್ಲಿ ಮೂಡಿರಲು ಕುಲಹೀನನೆಂಬ ನಿಂದನೆಯನ್ನು ಎಂದಿಗೆ ಹೋಗಲಾಡಿಸುವೆ ದೇವ. ನಿನ್ನ ಸಾನ್ನಿಧ್ಯಕ್ಕೆ ನನ್ನನ್ನು ಎಂದಿಗೆ ಬರಮಾಡಿಕೊಳ್ಳುವೆ ತಂದೆ. ಸಪ್ತಾಶ್ವರತಮಾರೂಢಂ ಪ್ರಚಂಡಂ ಕಶ್ಯಪಾ ಶ್ವೇತಪದ್ಮಜರಾ ದೇವಂ ತಂ ಅರಿಯಲಾರದ ಘೋರ ಸಂದೇಹದ ಪ್ರಿಯ ಮುಳುಗಿದೆ. ಅರಿಯಲಾರದ ಘೋರ ಸಂದೇಹ ಭಾಸ್ಕರ ಮನದಿ ಮೂಡಿದ ಅಂಧಕಾರವ ಬೆಳಕಿನಿಂದು ಭಾಸ್ಕರ. ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ. ನೀಗಿಸೋ ಶೋಧನೆಯ ಕೈಯದೆ, ನೀಗಿಸೋ ಶೋಧನೆಯ ಕೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ. ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾರದ ಘೋರ ಸಂದೇಹದ ಪ್ರಿಯ ಮುಳುಗಿದೆ. ಹರಿಯಲಾರದ ಘೋರ ಸಂದೇಹ ಭಾಸ್ಕರ ಭಾಸ್ಕರ ಭಾಸ್ಕರ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಕರ್ಣ, ಕರ್ಣ. ಯಾರು? ಯಾರು?
ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ಯಾರಮ್ಮ ನೀನು? ಕರ್ಣ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿಯಾದ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಮಗನೇ. ಕುಂತಿ ನನ್ನ ಹೆತ್ತ ತಾಯಿ. ಅಮ್ಮ ಅಮ್ಮ, ನೀನೇನಾ ನನ್ನ ಅಡೆದ ಮಾತೆಯೋ? ನದಿಯೊಳಕ್ಕೆ ನೂಕಿದೆ ಮಾತೆಯೇ ಮಮತೆ ನದಿಯೊಳಕ್ಕೆ ನೂಕಿದೆ ಮಾತೆಯೇ ಮಮತೆ ನದಿಯೊಳಕ್ಕೆ ನೂಕಿದೆ ಮಾ. ಜನಿಸಿದಾಕ್ಷಣ ಕರುಣೆ ತೋರೆದು ಅಮ್ಮ ಅಮ್ಮ ಜನನಿ ಅಮ್ಮ ಅಮ್ಮ ಜನಿಸಿದಾಕ್ಷಣ ಕರುಣೆ ತೋರೆದು ಜಲದೊಳೆದು ಕೈಯಲು ಜನಿಸಿದಾಕ್ಷಣ ಕರುಣೆ ತೋರೆದು ಜಲದೊಳೆದು ಗೈಯಲು ಕಂದನೆ ಅಂದು ನಿನಗೆ ಕಂದನೆ ಅಂದು ನಿನಗೆ ನಾನು ಗೈದ ಪರಾಧವೇ ನಾನು ಗೈದ ಪರಾಧವೇ ನದಿಯೊಳಕ್ಕೆ ನೂಕಿದೆ ಮಾತೆಯೇ ಮಮತೆ ನದಿಯೊಳಕ್ಕೆ ನೂಕಿದೆ ಮಾ. ಮಂಗಬಾಜನಂತೆ ನಾನು ಬಾಲ್ಯದಿಂದಲೇ ಅಲೆದೆನೋ ಮಂಗಬಾಜನಂತೆ ನಾನು ಬಾಲ್ಯದಿಂದಲೇ ಅಲೆದೆನೋ ಸೂತನೆಂಬ ನಿಂದನೆಯೊಳು ಮುಳುಗಿ ಬಹಳ ನೊಂದೆನೋ ಸೂತನೆಂಬ ನಿಂದನೆಯೊಳು ಮುಳುಗಿ ಬಹಳ ನೊಂದೆನೋ ಅಡೆದ ಜನನಿ ಜನಕರಾರು ಎಂದು ಕಂಬದಿಗರೆದೆನು
ಎಂದು ಕಂಬದಿ ಗರೆದನು ನದಿಯೊಳಗೆ ನೂತಿದೆ ಮಾತೆಯೇ ಮಮತೆ ನದಿಯೊಳಗೆ ನೂತಿದೆ ಮಾತೆಯೇ ಮಮತೆ ನದಿಯೊಳಗೆ ನೂತಿದೆ ಅಮ್ಮ ಅಮ್ಮ ಜನನಿ ಅಮ್ಮ ಅಮ್ಮ ಕೀರ್ತಿಶಾಲಿಯಾಗು ಕಂದ, ಕೀರ್ತಿಶಾಲಿಯಾಗು. ಎಂತಹ ಕೀರ್ತಿಯ ಮದಂತದು. ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ತಾನು ನಿನಗೆ ಮಾಡಿದಂತ ದ್ರೋಹವಾದರೂ ಏನು ತಾಯಿ? ದ್ರೋಹವಾದರೂ ಏನು? ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ತಿನ್ನದೆ ಬಿಟ್ಟುವಲ್ಲ ಅಮ್ಮ. ಈ ಪ್ರಪಂಚವೆಲ್ಲವೂ ಇನ್ನ ಸಹಿತ ನನ್ನನ್ನು ದೂಡಿ ಬಿಟ್ಟಾಗ ಏ ಸೂತ, ಏ ನೀಚನೆಂದು ಹೇಳುತ್ತಿರುವಲ್ಲ, ನೀನಾದರೂ ಬಂದು ಕೈಡ ಸೂತದಲ್ಲ, ನಾನೆತ್ತ ಮಗ ಕ್ಷತ್ರಿಯ ಸಂಜಾತನೆಂದು ಹೇಳಬಹುದಾಗಿತ್ತು ನೀನು. ಏಕಮ್ಮ ಏಕಮ್ಮ ನಿರ್ದಯಳಾದೆ, ಏಕಮ್ಮ ನಿರ್ದಯಳಾದೆ. ಹೋಗಲಿ ಬಿಡು, ಮರುಗಿ ಹೋದ ಕಾರ್ಯಕ್ಕೆ ಚಿಂತಿಸಿ ಬಂದ. ಇನ್ನು ಎಷ್ಟೇ ಆದರೆ ನನ್ನ ಎತ್ತ ತಾಯಿ ದೈವಕ್ಕೆ ಸಮಾನ ಅಮ್ಮ. ಇಷ್ಟು ದಿನಗಳ ಮೇಲಾದರೂ ಮಗನ ನೆನಪು ಬಂದಿತ್ತಲ್ಲ, ಕರುಣೆ ತೋರದೆಯಲ್ಲ ನೀನೇ. ನಿನ್ನ ಉಪಕಾರದ ಭಾರವನ್ನು ನಾನೇಗ ತೀರಿಸಲಿ ತಾಯಿ? ನಾನೇಗೆ ತೀರಿಸಲಮ್ಮ? ಕಂದ
ಪರಿತಪಿಸಿ ನಾನೊಂದೇನೋ ಮುನಿ ಮಂತ್ರದಿಂದ ಹಡೆದೆನೋ ನಿನ್ನ ಮುನಿ ಮಂತ್ರದಿಂದ ಹಡೆದೆನೋ ನಿನ್ನ ಲೋಕಪವಾದಕ್ಕೆ ನದಿಯೊಳೆ ಸೇದೆನೋ ಹೌದು ಮಗನೇ ಲೋಕಪವಾದಕ್ಕೆ ನದಿಯೊಳೆ ಸೇದೆನೋ ಕಣ್ಣೀರಿನ ಆರಾಧನೆ ಈ ಜೀವದ ಜೀವನವೇ. ಕಣ್ಣೀರಿನ ಆರಾಧನೆ ಜೀವದ ಜೀವದಲ್ಲಿ ನಿನ್ನ ನೋಡಲೆಂದೇ ಮಾತಾಡಲೆಂದೇ ನಿನ್ನ ನೋಡಲೆಂದೇ ಮಾತಾಡಲೆಂದೇ ಪರಿತಪಿಸಿ ನಾನೊಂದೇನೋ ಪರಿತಪಿಸಿ ನಾನೊಂದೇನೋ ಕಂದ ಬಾರ ನಿನ ತಾಯಿ ನಾನೇನಯ್ಯ ಈ ಜೀವ ನಿನದೇ ನಯ್ಯ ಅಮ್ಮ ಜನನಿ ಅಡೆದಾತೆ ನೀರೇದಮ್ಮ ಇನ್ನೊಡಲ ಸುತ ನಾನೇ ನಮ್ಮ ಅಮ್ಮ ಜನನಿ ಅಡೆದಾತೆ ನೀನೇ ನನ್ನ ನೋಡಲ ಸುತ್ತಾನೇ ನಮ್ಮ ಎತ್ತ ತಾಯಿರುವವ ಸೆರೆಗೈದ ಭಾಗ್ಯ ಎತ್ತ ತಾಯಿರುವವ ಸೆರೆಗೈದ ಭಾಗ್ಯ ನಿನಗಿಂತ ಬೇರೆಲ್ಲ ಅಮ್ಮ ಜನನಿ ಅಮ್ಮ ಕಡಲಾಳವ ಹುಡುಕುತ್ತ ನದಿಯು ಕಡಲಾಳವ
ಹುಡುಕುತ್ತ ನದಿಯು ಸಡಗರದಿಂದ ಸಾಗುವ ತೆರದಿ ನಾನಿನ್ನನು ನೀನನ್ನನು ನಾನಿನ್ನನು ನೀನಂದನು ಸಂಗೀತಲೋಡೋಡಿ ಬಂದಿಹೆನು ಎತ್ತ ತಾಯಿರು ನಗ ಸೆರೆಗೈದ ಭಾಗ್ಯ ಎತ್ತ ತಾಯಿರು ನಗ ಸೆರೆಗೈದ ಭಾಗ್ಯ ನನಗಿಂತ ದೇವರಿಲ್ಲ ಆ ಭಾಗ್ಯ ನಾನೇನಮ್ಮ ಅಂಬ ಜನನಿ ಜನನಿ. ಕರ್ಣ, ನೀನು ಹೀಗೆಲ್ಲ ಮಾತನಾಡಬಾರದು ಮಗನೇ. ಮೊದಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನೆ ಮಾತುಗಳು ಶೂಲದಂತೆ ಹಿರಿಯುತ್ತಿವೆ ಕರ್ಣ. ಚಿಕ್ಕಂದಿನಿಂದ ಇಂದಿನವರೆವಿಗೂ ನೀನು ಅನುಭವಿಸಿರುವ ಕಷ್ಟಗಳಿಗೆಲ್ಲ ನಾನೇ ಕಾರಣಳು. ಪಾಪಿಯಾದ ಈ ನಿನ್ನ ತಾಯಿಯನ್ನು ಕ್ಷಮಿಸಿ ಬಿಡು ಮಗನೇ, ಕ್ಷಮಿಸಿ ಬಿಡು. ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ. ನಾನು ಹತಭಾಗ್ಯನಮ್ಮ, ನಾನು ಹತಭಾಗ್ಯ. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡಿಯೇ? ಆ ಪಾಂಡವರನ್ನು ಆಡಿದ ಕರ್ಣ, ಆದದ್ದು ಆಗಿ ಹೋಯಿತು ಮಗನೇ. ಈಗಲಾದರೂ ನಿನ್ನ ಸಹೋದರರಾದ ಪಾಂಡವರೊಡನೆ ಸೇರಿ ರಾಜ್ಯ ಭಾರವನ್ನು ಮಾಡುವೆಯಂತೆ ನಡಿಕಂದ. ಅಮ್ಮ, ಇದುವರೆಗೂ ಆ ಪಾಂಡವರು ನನ್ನ ಸಹೋದರೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ ತಾಯಿ. ಅಮ್ಮ, ನೀನು ಎಳೆತನದಲ್ಲಿ ನಿಷ್ಕರಣಿಯಿಂದ ಬೆಳೆಸಿದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿರುವುದು, ಅದು ಮತ್ತೆ ಚಿಗುರುವುದೇನಮ್ಮ? ಮಮ ಪ್ರಾಣ ಈ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮವನ್ನು ಹೇಳಿರುವಾಗ ಆ ಮಕ್ಕಳಿಗೆ ಭಯವಿಲ್ಲದು. ಬಿಡು ತಾಯಿ ನಿನ್ನ ಚಿಂತೆ. ಕರ್ಣ, ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗೊಟ್ಟು ಬೇಡುತ್ತಿರುವೆನು ಮಗನೇ. ಪಾಂಡವರಲ್ಲಿನ ವೈರವವನ್ನು ತೊರೆದು ಅವರೊಡನೆ ಕೂಡಿ ಮಾಡು, ಸೌಭ್ರಾತೃದಾನ ಮಾಡು ಕರ್ಣ. ನೀನು ನನ್ನ ಎತ್ತ ತಾಯಿ, ದೈವಕ್ಕೆ ಸಮಾನಳು. ಅಮ್ಮ, ನೀನು ವೀರಮಾತೆ, ದೈವಕ್ಕೆ ಸಮಾನಳು. ಪೊರೆದಾತನು ತೊರೆಯುವುದು ಧರ್ಮವೇ? ಆತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂಥ ಸಂಬಂಧವನ್ನು ಇದರಿಂದ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳದಿಹರೆ ಮುಂದೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಹೇ ಕರ್ಣ, ಹೇ ಪಾಪಿ ಕರ್ಣ ಎಂದು ನಿಂದಿಸಿದರೆ, ಇಂಥ ಸಮಯದಲ್ಲಿ ವೀರ ಮಾತೆಯಾದ ನೀನೇ ನನಗೆ ಇತ್ತ ಬೋಧನೆಯನ್ನು ಮಾಡುತ್ತಾಯಿ. ನಿಶ್ಚಯ ಕಂದ, ನಿಶ್ಚಯ. ಆದರೆ ಪಾಂಡವರು ನಿನ್ನ ಬೆನ್ನು ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ ಕರ್ಣ? ನೀವಾರು ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ನೋಡಿ ಸಂತೋಷ ಪಡಬಾರದೆ ಮಗನೇ? ಅಮ್ಮ, ಇದುವರೆಗೂ ಆ ಪಾಂಡವರು ನನ್ನ ಸಹೋದರೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ ತಾಯಿ. ಮಮ ಪ್ರಾಣ ಹೈ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನ್ನು ಹೇಳಿರುವಾಗ ನಿನ್ನ ಮಕ್ಕಳಿಗೆ ಭಯವಿಲ್ಲದು. ಬಿಡಮ್ಮ ಚಿಂತೆಯನ್ನು. ಲೋಕೈಕ ವೀರನಾದ ನೀನು ನಿನ್ನೊಡನೆ ನೀಚನಾದ ದುರ್ಯೋಧನನಿರುವಾಗ ನಾನು ಭಯಪಡದೆ ಹೇಗೆ ಜೀವಿಸಲಿ ಮಗನೇ? ಕರ್ಣ, ಕಂದ, ಈ ಯುದ್ಧದಿಂದಲಾದರೂ ಪರಾನ್ಮುಖನಾಗುವೆಯಾ ಕರ್ಣ? ಈ ಕರ್ಣನು ಅಂತ ನೀಚನಲ್ಲ ತಾಯಿ. ನಾನು ಬದುಕುವವರೆಗೂ ನನ್ನ ಸ್ವಾಮಿ ದ್ರೋಹವನ್ನು ಮಾಡಲ್ಲ ಮಾತ್ರ ಹೋರಿಸಲು ಹೋರಾಡಿ
ಆ ನನ್ನ ಸ್ವಾಮಿಗಾಗಿಯೇ ಮುಡಿಯುವೆನು. ಅಮ್ಮ, ಆತನಿಗೆ ನನ್ನ ಮೇಲಿರುವ ವಿಶ್ವಾಸವು ನೀನೇನು ಬಲ್ಲೆ ತಾಯಿ. ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಡಿಬಿಟ್ಟಾಗ ಬಹು ಮನ್ನಣೆಯಿಂದ ಸಾಕಿ ಸಲಿಗಿ ಅಂಗರಾಜಕ್ಕೆ ಪಟ್ಟಾಭಿಷೇಕವನ್ನಾಗಿ ಮಾಡಿ ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಶಕನಂತೆ ನನ್ನನ್ನೇ ನಮ್ಮ ಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂಥ ಸಂಬಂಧವನ್ನು ಕಲ್ಪಿಸಿಕೊಂಡು ಸರ್ವತಃ ಆಗಲಾರದು, ನಾನು ಈ ಯುದ್ಧದಿಂದ ಫಲಾನ್ಮುಖನಾಗಲಾರೆನು ತಾಯಿ. ಹೋಗಲಿ ಬಿಡು ಮಗನೇ. ಜನ್ಮದಾತೆ ಪರಮ ಪುನೀತಿ, ಜನ್ಮದಾತೆ ಪರಮ ಪುನೀತಿ, ಮಮತೆಯ ಮಾತೃದೇವತೆ, ಮಮತೆಯ ಮಾತೃದೇವತೆ, ಮಕ್ಕಳೈವರನ್ನು ಸಾಕಿದೆ ಕರುಳಿನ ಕಂದನ ಜಲದಳು ನೂರಿದೆ ಅಮ್ಮ. ತಾಯೇ ಮಕ್ಕಳೈವರನ್ನು ಮೂರ್ತಿತು ಸಾಕಿದೆ ಕರುಳಿನ ಕಂದನ ಜಲದಳು ನೂರಿದೆ ಈ ಅಪಮಾನವ ಸಹಿಸಲಾರೆ. ಮಾ, ಈ ಅಪಮಾನವ ಸಹಿಸಲಾರೆ, ಎಂದಿಗೂ ನಾನು ಬರಲಾರೆ, ಎಂದಿಗೂ ನಾನು ಬರಲಾರೆ. ಜನ್ಮದಾತೆ ಮಮತೆಯ ಮಾತೃದೇವತೆ, ತಾಯಿ ಮಮತೆಯ ಮಾತೃದೇವತೆ. ನೀಯನ್ನ ಕರೆದರೆ ನಾ ಬರಲಾರೆ, ಮುಕ್ತಿಯೋಧನನ ಕೈ ಬಿಡಲಾರೆ ಅಮ್ಮ. ತಾಯೇ ನೀಯನ್ನ ಕರೆದರೆ ನಾ ಬರಲಾರೆ, ಮಿತ್ರಸಿಯೋಧನನ ಕೈ ಬಿಡಲಾರೆ, ವೈರಿ ಪತನ ಶಿರವ ಉಳಿಸಲಾರೆ. ಮಾ, ಹಾಗೆಂದು ಬೇಡ ಮಗನೇ. ವೈರಿ ಪತನ ಶಿರವ ಉಳಿಸಲಾರೆ, ಎಂದಿಗೂ ನಾನು ಬರಲಾರೆ, ಎಂದಿಗೂ ನಾನು ಬರಲಾರೆ. ಜನ್ಮದಾತೆ ಪರಮ ಪುನೀತೆ, ಮಮತೆಯ ಮಾತೃದೇವತೆ. ಹೋಗಲಿ ಬಿಡು ಕರ್ಣ. ಈ ಯುದ್ಧದಿಂದ ನೀನು ಪರಾನ್ಮುಖನಾಗದಿದ್ದರೂ ಬೇಡ ಕರ್ಣ. ನಾಳಿನ ರಣರಂಗದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ, ಉಳಿಸಿಕೊಡು. ಅಮ್ಮ, ಎಂತಹ ಸ್ವಾರ್ಥ ಮನೋಭಾವ ತಾಯಿ ನಿನ್ನದು. ಆ ಪಾಂಡವರು ನಿನ್ನ ಮಕ್ಕಳು.
ನಾನು ನಾನು ಸೂತ ಕುಲದಲ್ಲಿ ಹುಟ್ಟಿದವನಲ್ಲವೇ? ನಾನು ನಿನ್ನ ಮಗನೆಂತಾಗುವೆ? ನಾನು ರಾಧೆಯ, ನಾನು ರಾಧಾತ್ಯದೆಯ. ನಿನ್ನ ಮಕ್ಕಳನ್ನು ಉಳಿಸಿಕೊಡಬೇಕೇ? ಹೌದು ಕರ್ಣ. ಆಗಬಹುದು, ಆಗಬಹುದು ತಾಯಿ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ಬಂದು ನನ್ನೆದುರಿಗೆ ಬಂದು ಸಹ ನಿಂತರೂ ನಾನು ಕಣ್ಣೆತ್ತು ಸಹ ನೋಡುವುದಿಲ್ಲ. ಸಾವಿರಾರು ಗಜಾನಿ ಬಲವುಳ್ಳ ರುದ್ರಾಂತ ಸಂಭೂತನಾದ ಭೀಮಸೇನನು ನಾನು ತನ್ನ ಗದೆಯಿಂದ ತನ್ನನ್ನು ನುಟ್ಟು ನುರಿ ಮಾಡಿದರು ಅವನ ಮೇಲೆ ಕೈ ಎತ್ತುವುದಿಲ್ಲ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವಾದಿಗಳನ್ನು ನಾನೆಂದಿಗೂ ಕೇಡನ್ನು ಬಯಸುವುದಿಲ್ಲ. ಆದರೆ ಆ ನನ್ನ ಕಡುವೈರಿ ಅರ್ಜುನನು ಮಾತ್ರ ಉಳಿಸಲಾರೆ. ಅರ್ಜುನ ಮಾತ್ರ ಉಳಿಸಲಾರೆ. ಅರ್ಜುನನ ಮೇಲೆ ನಿನಗಿಷ್ಟೊಂದು ದ್ವೇಷವೇ? ಹೌದು, ಅರ್ಜುನನ ಮೇಲೆ ಯುದ್ಧವನ್ನು ಮಾಡುವುದು ನನ್ನ ಸ್ವಾಮಿಯನ್ನು ನೋಡಿ ಸಂತೋಷಪಟ್ಟರೆ ಆಗ ಈ ನನ್ನ ಜನ್ಮ ಸಾರ್ಥಕವಾಗುವುದು ತಾಯಿ, ಸಾರ್ಥಕವಾಗುವುದು. ನಾನು ನಿನ್ನನ್ನು ಹೆಚ್ಚಿಗೆ ತೊಂದರೆಗೊಳಿಸಲಾರೇನು ಮಗನೇ. ಕಟ್ಟ ಕಡೆಯದಾಗಿ ಒಂದೇ ಒಂದು ಮಾತನ್ನು ಕೇಳುವೆನು, ನಡೆಸಿಕೊಡುವೆಯಾ ಕಂದ? ಅಮ್ಮ, ಎತ್ತ ತಾಯಿಯ ಮಾತನ್ನು ನಡೆಸಿಕೊಡಲಾರ್ದ ಕಡುಪಾಪಿ ಎಂದು ಭಾವಿಸಿದೆಯಾ ಈ ನನ್ನ ಕರ್ಣನನ್ನು? ಕೇಳುತ್ತಾಯಿ, ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇ. ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇ. ಮಾತೆಯ ನುಡಿಗೆ ಉಸಿಯಾಡಿದೊಡೆ ಮೆಚ್ಚುವನೇ. ಭಾಸ್ಕರನು ಎತ್ತ ತಾಯಿಯ ನುಡಿಗೆ ಉಸಿಯಾಡಿದೊಡೆ ಮೆಚ್ಚುವನೇ. ಭಾಸ್ಕರನು ತಂದೆ ಎಂತಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ನಿಜವೇ ಕಂದ? ಧರ್ಮದಾನೆ ಧರ್ಮದಾನೆ ನಿನ್ನಿ ಪಾದ ಕಮಲದಾನೆ ಜನನಿ. ಕರ್ಣ, ಆಯಸ್ಸಿರುವವರು ಯಾರಾದರೂ ಎಲ್ಲಿಯಾದರೂ ಬದುಕಿಕೊಳ್ಳಲಿ ಮಗನೇ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷವಲ್ಲವೇ? ಕರ್ಣ, ನಾಳಿನ ರಣರಂಗದಲ್ಲಿ ನೀನದೆಂತಹ ಕಠಿಣ ಪ್ರಸಂಗ ಬಂದರೂ ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಮಗನೇ. ಅಮ್ಮ, ಎಂತಹ ಉಚ್ಚಿಯಮ್ಮ ನೀನು. ಸನ್ಯಾಸಿ ಎಂದಾದರೂ ವಸ್ತ್ರಕ್ಕೆ ಆಸೆ ಪಡುವನೇನಮ್ಮ? ಮೇರು ಪರ್ವತ ಪ್ರಾಯವುಳ್ಳ ಸರಸ್ತಿ ಉಳ್ಳಾದ ನಾನು ಒಮ್ಮೆ ತೊಟ್ಟ ಬಾಣವನ್ನು ತೊಡುವಂತಾಯಿ ಹೇಳಿಯಮ್ಮ ಈ ನಿನ್ನ ಮಗ ಕರ್ಣ. ಸುಯೋಧನ, ಮಿತ್ರ ಸುಯೋಧನ, ಈಗಲೀಗ ನೀನು ಕೆಟ್ಟೆ, ಈಗಲೀಗ ನೀನು ಕೆಟ್ಟೆ. ಅಷ್ಟದಿಕ್ಪಾಲಕರೇ, ಸೂರ್ಯಚಂದ್ರಾದಿಗಳೇ, ನೀವೇ ನನ್ನ ಸ್ವಾಮಿ ಕೌರವೇಶ್ವರನ್ನು ಕಾಪಾಡಬೇಕು. ಇಂದ್ರನು ಕಪಟ ಬ್ರಾಹ್ಮಣ ವೇಷ ಧರಿಸಿ ಬಂದು ನನ್ನ ವಸ್ತ್ರ ಕವಚವನ್ನು ದಾನವಾಗಿ ಪಡೆದ. ನನ್ನ ದುರಾದೃಷ್ಟಕ್ಕೆ ಸರಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ನನ್ನ ಹೃದಯ ಜನ್ಮ ವೃತ್ತಾಂತ ಹೊಂದಿಸಿ ನನ್ನ ಹೃದಯದ ಸ್ಥೈರ್ಯವನ್ನು ಕಿತ್ತುಕೊಂಡ. ಈಗ ನನ್ನ ಎತ್ತ ತಾಯಿಯು ಬಂದು, ಮಗನೇ ಕರ್ಣ, ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಳು. ಮಾಡಲಿ, ಪ್ರಪಂಚ ದೈವ ಎಲ್ಲವೂ ಸಜ್ಜು ಮಾಡುತ್ತಿರುವುದು ಮಾಡಲಿ.
ತಂದ ಪೌರುಷ ಇರುವವರೆಗೂ ಹೋರಾಡಿ ಆ ನನ್ನ ಸ್ವಾಮಿಗಾಗಿ ಬಡಿವೆನು. ಅಮ್ಮ, ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ನೀನಿನ್ನು ಹೋಗಿ ಬರ್ತಾಯಿ. ಅಮ್ಮ, ಅಮ್ಮ, ತೊಟ್ಟ ಬಾಣವನ್ನು ತೊಡುವುದಿಲ್ಲವೆಂದು ಹೇಳಿದ ಮಾತಿನಲ್ಲಿ ಸಂದೇಹವಿಲ್ಲ ತಾನೇ? ಅಮ್ಮ, ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡನಲ್ಲೇ, ಕಟ್ಟ ಕಡೆಯೋ ಕರ್ಮದಾದಿಗೆ ಕಾಲಿಡನಲ್ಲೇ, ಇದೋ ಕೊಡುವೆನು ಬಾಧೆಯನ್ನು ಬಿಡು ಚಿಂತೆಯ ಜನನೇ. ಸಂದೇಹವ ಬಿಡು ಈ ಕರ್ಣನ ಬಾಧೆಯ ಕೇಳಮ್ಮ, ಸಂದೇಹವ ಬಿಡು. ಹಿಡಿಯುವುದೊಂದು ಬಾಣದ ಗುರುಗೆ ಕೊಡುವುದಿಲ್ಲ ನಾನೊಪ್ಪಂದ. ಸಂತೋಷವೇ ತಾಯಿ? ಹಿಡಿಯುವುದೊಂದು ಬಾಣದ ಗುರುಗೆ ಕೊಡುವುದಿಲ್ಲ ನಾನೊಪ್ಪಂದ. ಮುಗಿಲ ಹಿಡಿದು ಬರಲಿ, ಈ ಭೂಮಿಯ ಬಿರಿದು ನಿಲ್ಲಲಿ. ಮುಗಿಲ ಹಿಡಿದು ಬರಲಿ, ಈ ಭೂಮಿಯ ಬಿರಿದು ನಿಲ್ಲಲಿ. ನಿನ್ನಾಳ ಸತ್ಯವಮ್ಮ, ನಿನ್ನಾಳ ಸತ್ಯವಮ್ಮ, ಇಡು ಚಿಂತೆಯ ಜನನೇ. ಅಮ್ಮ, ಶ್ರೀಕೃಷ್ಣನ ಕುಟಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ನೀವು ಒಗಿಬಿ ತಾಯಿ. ಅಮ್ಮ, ಕಡೆಯದಾಗಿ ನನ್ನೊಂದು ಮಾತನ್ನು ನಡೆಸಿಕೊಡುವೇನಮ್ಮ? ಹೆತ್ತ ಮಗನ ಮಾತನ್ನು ನಡೆಸಲಾರದಂತಹ ಪಾಪಿ ಎಂದು ಭಾವಿಸಿದೆಯಾ? ಅದೇನು ಹೇಳು ಮಗನೇ. ಸತ್ಯವಾಗಿ ನಡೆಸಿಕೊಡುವಮ್ಮ. ಶ್ರೀಕೃಷ್ಣನ ಪಾದದಾಣಿಯಾಗಿಯೂ ನಡೆಸಿಕೊಡುವೆನು ಕಂದ. ಅಮ್ಮ, ಪಂಚಪಾಂಡವರೆಂಬ ಪುತ್ರಗಳಿಗಳನ್ನು ನೀನು ನಿನ್ನ ಗರ್ಭದಲ್ಲಿಸಿಕೊಂಡು ಗರ್ಭಿಸಿರುವ ನೀನು ತಾಯಿಯಲ್ಲ, ಪ್ರತ್ಯಕ್ಷ ಪರಮೇಶ್ವರಿ. ಯಮಸುತ ಧರ್ಮನನ್ನು ಎತ್ತಿ ಆಡಿಸಿದ ಕರಗಳು ಇವೆಲ್ಲವೇ ತಾಯಿ? ಹೌದು ಮಗನೇ. ನನ್ನನ್ನೊಂದು ಸಾರಿ ಆಲಗಿಸಮ್ಮ. ಕರ್ಣ, ಆನಂದ ತಂದಿರುವೆನು. ಅಮ್ಮ, ಸಾವಿರಾರು ಗಜಾನೆ ಬಳುವುಳ್ಳ ರುದ್ರಾಂತ ಸಂಭೂತನಾದ ಭೀಮಸೇನನ್ನು ಈ ನಿನ್ನ ಕರಗಳಿಂದ ಜೋಗುಳವಾಡಿ ಆರೈಸಿದ ಕರಗಳಿಲ್ಲವೇ ತಾವಿ? ಹೌದು ಕರ್ಣ. ನನ್ನ ನಿನ್ನನ್ನು ಸಾರಿ ಆಲಗಿಸಮ್ಮ. ಆನಂದದಿಂದಿರುವೆನು. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವಾದಿಗಳನ್ನು ನಿನ್ನ ಪವನದ ತೊಟ್ಟಿಲಲ್ಲಿ ಆಡಿಸಿ ಬೆಳೆಸಿದ ಕರಗಳಿವೆಲ್ಲವೇ ತಾಯೇ? ನನ್ನನ್ನೊಂದು ಸಾರಿ ಆಲಂಗಿಸಮ್ಮ. ಆನಂದದಿಂದಿರುವೆನು. ಅಮ್ಮ, ಪರಮೇಶ್ವರನ್ನು ಮೆಚ್ಚಿಸಿ ಪಾಶುಪದಾಸ್ತ್ರವನ್ನು ಪಡೆದಾಗ ಆದಿಂದ ಅರ್ಜುನನ್ನು ಎತ್ತಿ ಮುದ್ದಾಡಿದ ಕರಗಳಿವೆಲ್ಲವೇ ತಾಯೇ? ನನ್ನದೊಂದು ಆಲಗಿಸಮ್ಮ. ತೃಪ್ತಿ ಬಂದುವೆನು ತಾಯಿ, ತೃಪ್ತಿ ಬಂದುವೆನು. ಅಮ್ಮ, ಕಟ್ಟ ಕಡೆಯದಾಗಿ ನನ್ನದೊಂದು ಮಾತು ನಡೆಸಿಕೊಡುವೆನು. ಅದೇನು ಹೇಳು ಮಗನೇ. ಅಮ್ಮ,
ಕುರುಪಾಂಡವರ ಭೀಕರ ಸಂಗ್ರಾಮ. ನಾನು ನನ್ನ ಪ್ರಾಣಮಿತ್ರ ದುರ್ಯೋಧನಿಗಾಗಿ ನನ್ನ ಪ್ರಾಣವನ್ನು ಅರ್ಪಿಸಲು ಸಿದ್ಧನಾಗಿರುವೆ. ಕರ್ಣ, ಒಂದು ವೇಳೆ ನಾನು ಯುದ್ಧದಲ್ಲಿ ಮೃತಪಟ್ಟರೆ ಕರ್ಣ, ಹಾಗೇನು ಬೇಡ ಮಗನೇ. ಸತ್ತ ತಂತನಾದ ಧರ್ಮರಾಯನ ಕೈಯಲ್ಲಿ ನನ್ನ ಉತ್ತರ ಕ್ರಿಯಾದಿಯನ್ನು ಮಾಡಿದರೆ ತಾಯೇ. ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ ಮಗನೇ, ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ. ಅಯ್ಯೋ ದೈವವೇ, ಇಷ್ಟೊಂದು ಸಂಕಟ ನಾಶಗಳಿಂದಾಗಿ ಸಾಮ್ರಾಜ್ಯ ಸಂಸ್ಥಾಪನೆಯಾಗುವುದಾದರೆ ಪರಮೇಶ್ವರ, ಪರಮೇಶ್ವರ, ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ. ಅಮ್ಮ, ನಿನ್ನ ಮಗವನು ಈ ಯುಗದಿ ಕಾಣಲವುದೆಂದು. ಅಮ್ಮ, ನಿನ್ನ ಮಗವನು ಈ ಯುಗದಿ ಕಾಣಲವುದೆಂದು. ಬಗೆ ಬಗೆಯುಳು ಕಣ್ಣೀರಗಳು, ಬಗೆ ಬಗೆಯುಳು ಕಣ್ಣೀರಗಳು. ಅಮ್ಮ ಜನನಿ ಹೋಗಿ ಬರುವೆಯಾ, ಅಮ್ಮ ಹೋಗಿ ಬರುವೆಯಾ. ಮಗವನು ಈ ಯುಗದಿ ಕಾಣಲಹುದೆಯೆಂದು. ಮಗನೇ, ಮಗವನು ಈ ಯುಗದಿ ಕಾಣಲಹುದೆಯೆಂದು. ಬಗೆ ಬಗೆಯುಳು ನೊಂದು ಕಣ್ಣೀರ ಗರೆವೆ. ಬಗೆ ಬಗೆಯುಳು ನೊಂದು ಕಣ್ಣೀರ ಗರೆವೆ. ಮಗನೇ ಕಂದ, ಹೋಗಿ ಬರುವೆನ. ಮಗನೇ ಹೋಗಿ ಬರುವೆನ. ಹೋಗಿ ಬರುವೆಯಾ, ಅಮ್ಮ ಹೋಗಿ ಬರುವೆಯಾ. ಅಮ್ಮ, ಅಮ್ಮ ಹೋದಳು. ನನ್ನನ್ನು ಎತ್ತು ನದಿ ಪಾಲಿದ ಮಾಡಿದ ನನ್ನ ತಾಯಿ ನನ್ನನ್ನು ಬಿಟ್ಟು ಹೊರಟೆ ಹೋದಳು. ತನ್ನ ಸ್ವಾರ್ಥತ್ವವನ್ನು ಸಾಧಿಸಿಕೊಂಡು ಹೋದಳಲ್ಲವೇ ಆ ಪಾಂಡವರ ಮತ್ತೆ ಕುಂತಿದೇವಿ. ಅವಳು ನನ್ನ ತಾಯಿಯಲ್ಲ, ನಾನು ರಾಧಾತನೆಯ, ನಾನು ರಾಧೇಯ. ಹೇ ವಿಧಿ, ಈ ಪ್ರಪಂಚದಲ್ಲಿ ಕರ್ಣನಿಗೆ ಕೊಟ್ಟ ಕಷ್ಟಗಳನ್ನು ಮತ್ತಿನ್ಯಾರಿಗೂ ಕೊಡಬೇಡ, ಮತ್ತಿನ್ಯಾರಿಗೂ ಕೊಡಬೇಡ. ಅರಿತವರಾರೋ ವಿಧಿನಿಂದ ಲೀಲೆಯ ತಿಳಿದವರಾರಿಹರೋ ದೇವಾ ನಂಬಲ ಸಾಧ್ಯವೋ. ಅರಿತವರಾರೋ ವಿಧಿನಿಂದ ಲೀಲೆಯ ಬಲ್ಲವರಾರಿಹರೋ ದೇವಾ ನಂಬಲ ಸಾಧ್ಯವೋ. ಹೇ ವಿಧಿ, ಮಾನವರ ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಭೋಗವಿದ್ದರೂ ಸರಿ
ಶ್ರೀಹರಿ ಶ್ರೀಹರಿ ಭೋಗವಿದ್ದರು ಸರಿ ಭೋಗವಿದ್ದರು ಸರಿ ಭೋಗವಿದ್ದರು ಸರಿ ಭೋಗವಿದ್ದರು ಸರಿ ನೀನಾಡಿಸಿದಂತೆ ಆಡಲೇಬೇಕು ನೀನಾಡುತ್ತಿದ್ದಂತೆ ಆಡಲೇಬೇಕು ಆಡಿಸಿ ನಮ್ಮನ್ನು ನೀ ನೋಡಿ ನಗಬೇಕು ಆಡಿಸಿ ನಮ್ಮನ್ನು ನೀ ನೋಡಿ ನಗಬೇಕು ಅರಿತವರಾರೋ ವಿಧಿ ನಿನ್ನ ಮಾಯೆಯ ಬಲ್ಲವರಾರಿಹರೋ ದೇ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು ವಸಂತ ಮಾಸರಿ ಹೊಸ ವಸಂತ ಮಾಸರಿ ಹೊಸ ವಸಂತ ಮಾಸರಿ ಹೊಸ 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 ಪ್ರಾಣೇಶ್ವರ ಈ ಪ್ರಿಯತಮನ ಪ್ರಿಯರಾಣಿ ಸ್ವರ ಸಂಗೀತದ ವಾಣಿ ಸೌಗಂಧದ ಪರಿಮಳವ ಚೆಲ್ಲಿ ಮನಕಾನಂದ ನೀಡುವ ಮನಕಾನಂದ ನೀಡುವ ಪ್ರಾಣೇಶ್ವರ ಮಂದಾರವು ಬೆಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಮಂದಾರವು ಬೆಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಈ ಕಣ್ಣು ಕಮಲಗಳು ಗುಂಗುರುಳು ಗುಂಗುಬಿಯೋ ನಾಟಕವು ಸಂಧಿಗೆಯೋ ನೀ ನಗಲು ವನವೋ ಈ ಕಣ್ಣು ಕಮಲಗಳು ಗುಂಗುರುಳು ಗುಂಗುಬಿಯೋ ನಾಸಿಕವು ಸಂಬಿಗೆಯೋ ನೀ ನಗಲು ವನವೋ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ
ಪ್ರಾಣೇಶ್ವರ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿವಾ ನನ್ನೊಲವೇ ಓಡಿವಾ ನನ್ನೊಲವು ಬೇಡವೇ ನಿನ್ನಂತರಂಗವ ನಾಯೇನು ಬಲ್ಲೆನು ನಿಜ ಏಳು ಪ್ರೇಯಸಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ ಆಲಂಗಿಸು ಪ್ರೀತಿಸು ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಸ್ವಾಮಿ ಈ 4 ದಿನದಿಂದ ನಿಮ್ಮ ದರ್ಶನಕ್ಕಾಗಿ ಅಂಬರಿಸಿದೆ. ನನ್ನ ದೇವರ ದರ್ಶನವು ಇಂದು ನನಗೆ ದೊರಕಿತು ಪ್ರಾಣೇಶ್ವರ. ಉತ್ತರ ಪ್ರಾಣೇಶ್ವರ ನಿನ್ನ ದೇವನ ದರ್ಶನವನ್ನೇ ಹೊಂದಿದೆ, ಆದರೆ ಆತನ ಸನ್ನಿಧಿಸಲು ಏನನ್ನು ಸಿದ್ಧಪಡಿಸಿರುವೆ? ಪ್ರಾಣೇಶ್ವರ ನನ್ನ ಸರ್ವಸ್ವವು ತಮ್ಮದಾಗಿರುವಾಗ ಮತ್ತೇನಿರುವುದು ಸ್ವಾಮಿ? ಉತ್ತರ ಪ್ರಾಣೇಶ್ವರ ಎಷ್ಟೇ ಆದರೂ ನೀನು ನನ್ನ ಕಣ್ಮಣಿಯಲ್ಲವೇ? ಆಹಾ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಬಾಬಾರೇ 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 ಬಾರೇ ನನ್ನೊಲವೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಸಪ್ತಸ್ವರದ ಧ್ವನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ಸಪ್ತಸ್ವರದ ಧ್ವನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ನೀ ನನಗೆ ಸತಿಯಾದವಳೆ ಕಾಡದ ಸುಖವನ್ನು ತಂದವಳೆ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೇ ನನ್ನವಳೆ ಬಾರೇ
ಗಮಕಗಳು ನಲ್ಲೇ ನಿನ್ನ ನುಡಿಯೊಳಗೆ. ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನುಡಿಯೊಳಗೆ. ತುಸುನಗೆ ತ್ರಾಸಗಳು ನಲ್ಲೇ ನಿನ್ನ ಮಾತಿನೊಳಗೆ. ನಸುನಗೆಯ ತ್ರಾಸಗಳು ನಲ್ಲೇ ನಿನ್ನ ಮಾತಿನೊಳಗೆ. ಬಾಬಾರೇ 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 ಬಾರೇ ನನ್ನವಳೆ ಬಾರೇ ನನ್ನವಳೆ. ಪ್ರಾಣೇಶ್ವರ, ತರ ತರ ಸಂತೋಷವಾಯಿತು. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಭೂಲೋಕ ಸುಂದರಿಯೇ. ಉತ್ತರ: ನಾನದನ್ನು ಬಲ್ಲೆನು, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮದ ಆರೋಹಣೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ಉತ್ತರ: ಆಹಾ. ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿದಾಗ ಈ ಭಕ್ತರು ನಿರಾಕರಿಸಲು ಸ್ವಾಮಿ. ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಂಡು ಸ್ವಾಮಿ ನಾನೇ ಕಟ್ಟಿರುವ ಓ ಮಾಲೆ ಧರಿಸಿ ಭಕ್ತರಲ್ಲಿ ಪ್ರಸನ್ನಾಗಿ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ನಿಮಗೆ ಜೋರಾಗಿ ಮಾತನಾಡಿ ಸ್ವಾಮಿ. ಓ ನಲ್ಲನೆ ಸರಿ ಮಾತೊಂದ ಬಿಡುವೆಯ ನಾವೇ ನನ್ನ ನುಡಿಯಲೆ ನಲ್ಲ ಬಿಡುವೆಯ ನಾವಿನ್ನ ಬಿಡೆನು ಎಂದಿಗೂ ನೀ ನನ್ನ ಜೀವ ಎಂದಿಗೂ. ಪ್ರಾಣೇಶ್ವರ ಸ್ವಾಮಿ, ಪ್ರಾಣೇಶ್ವರಿ, ಮನಸೋತೆನು ನನ್ನ ನಿಮಗೆ ಮೌನಗಾರ ಬಯಸಿರುವೆ ಮೌನಗಾರ ಬಯಸಿರುವೆ ಮನಸೋತೆನು. ಉತ್ತರ: ಪ್ರಾಣೇಶ್ವರ, ನೀನು ನನ್ನ ಅನುರಾಗ ದೇವತೆ ಅಲ್ಲವೇ? ಹೌದಾ ಸ್ವಾಮಿ? ಆಹಾ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಉತ್ತರ: ಪ್ರಾಣೇಶ್ವರ, ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ. ಉತ್ತರ: ಪ್ರಾಣೇಶ್ವರ, ಬರುವೆಯ ಹತ್ತಿರ? ಬರುವಿನ ಸ್ವಾಮಿ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ.
ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯದ ಕರೆಯೋಲೆ. ಒಲ್ಲೆ ಎನ್ನದೆ ನಾ ಬರುವೆ ನಲ್ಲೆ ನಮಗಿಂದು ಶುಭ ವೇಳೆ. ಒಲ್ಲೆ ಎನ್ನದೆ ನಾ ಬರುವೆ ನಲ್ಲೆ ನಮಗಿಂದು ಶುಭ ವೇಳೆ. ಯೌವನದ ಮನಸ್ಸುಗಳ ಬೆಸುಗೆಯ ಕಾಲವಿದು. ಯೌವನದ ಮನಸ್ಸುಗಳ ಬೆಸುಗೆಯ ಕಾಲವಿದು. ಸುಂದರಿಯೇ ಸುರ ಸುಂದರಿಯೇ ನನ್ನೊಲವಿನ ಪ್ರೇಮವಿದು. ಪ್ರೀತಿದು ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಸುರ ಕನ್ಯೆ ನಿನ್ನ ಸವಿ ಮಾತೆ ಚೆನ್ನ ಆ ಮಾತಿಗೆ ಮನ ಸೋತೆ. ಸುರ ಕನ್ಯೆ ನಿನ್ನ ಮನಸ್ಸನ್ನು ಚೆನ್ನ ಆ ಮಾತಿಗೆ ಮನ ಸೋತೆ. ನಾ ನಿನ್ನ ಕಂಡೆ ಬಲು ಮೋಹಗೊಂಡೆ ನಿನ್ನಂದಕ್ಕೆ ಬೆರಗಾದೆ. ನಾ ನಿನ್ನ ಕಂಡೆ ಬಲು ಮೋಹಗೊಂಡೆ ನಿನ್ನಂದಕ್ಕೆ ಬೆರಗಾದೆ. ಯೌವನದ ಕುಳಿಯೊಳಗೆ ಕುಸಿಗೆಯ ಕಾಲವಿದು. ಯೌವನದ ಮನಸ್ಸುಗಳ ಬೆಸುಗೆಯ ಕಾಲವಿದು. ಸುಂದರಿಗೆ ಸುರ ಸುಂದರಿಗೆ ನನ್ನೊಲವಿನ ಹೂಮಾಲೆ. ಏನು ಸ್ವಾಮಿ? ಪ್ರಾಣೇಶ್ವರ, ನನ್ನೊಲವಿನ ಹೂಮಾಲೆ. ಉತ್ತರ ಪ್ರಾಣೇಶ್ವರ, ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಅನುರಾಗ ದೇವಿಯೇ ಈ ಪ್ರಿಯತಮನ ಸ್ವಾಗತ. ಉತ್ತರ ಪ್ರಾಣೇಶ್ವರ, ಈ ದಿನ ನಾನು ದ್ರೋಣರ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಬಂದಿರುವನು. ನನ್ನನ್ನು ಸಂತೋಷವಾಗಿ ಗಳಿಸಿಕೊಡಬಲ್ಲೆಯಾ? ಪ್ರಾಣೇಶ್ವರ, ನೀ ಯುದ್ಧಕ್ಕೆ ಬೇಕಾರೆ ನನ್ನ ಸಂಗಡ ಕರೆದುಕೊಂಡು ನಿಮ್ಮ ತಂದೆ ಲಗ್ನ ಕಾಲದಲ್ಲಿ ಬಲರಾಮ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡದಂತೆ ಈಗ ನಾನು ನಿಮಗೆ ಸಹಾಯಕಳಾಗನು ಸ್ವಾಮಿ. ಉತ್ತರ ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆದರೆ ಯುದ್ಧ ಕ್ಷೇತ್ರವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಉತ್ತರ ಸ್ವಾಮಿ, ಯುದ್ಧಕ್ಕಾಗಿ ಈ ಬಿಲ್ಲು ತಂದಂತಾಯ್ತು. ಇದೊಂದು ಸಾರಿ ಎದುರಿಸಿ ನೋಡಲ್ಲ ಪ್ರಾಣೇಶ್ವರ. ಉತ್ತರ ಸ್ವಾಮಿ, ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕೆಲಸವಿದಲ್ಲ. ಆಹಾ, ಅಬ್ಬಬ್ಬ, ಒಂದೇ ಸಲ ಎಷ್ಟು ಪ್ರೇಮದ ಮಾತುಗಳು ಸ್ವಾಮಿ. ಸಖಿ ವಿನೋದ ಸರೋಜಾನನ ನಾ ಬಲ್ಲೆ ನಿನ್ನ ಪ್ರೇಮಾಚನ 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 ಏಕಾಗಿಯಾಗಿ ತಂದೆಯ ನೀಡಿ ಹೋಗುತ್ತಕ್ಕೆ ನೋಡು
ಮೃತ ಕೋಪವೇ ಆನಂದವಾಗಿರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನೀರೇ ಜಯ ನೇತ್ರ ಮೃತ ಕೋಪವೇ ಆನಂದವಾಗಿರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕಿಂತೆಂದು ನೀ ಹೋಗುವೆ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕಿಂತೆಂದು ನೀ ಹೋಗುವೆ ನೀರೇ ಜಯ ನೇತ್ರ ಋತ ಕೋಪವೇ ಆನಂದವಾಗಿರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾರಿಯ ಕೋಪ ತಾಳಿರೆ ರೂಪ ಸರ್ಕಂಡಲಿ ನಿನ್ನ ಚಾತುರ್ಯ ತೋರಿ ಸರ್ಕಂಡಲಿ ನಿನ್ನ ಚಾತುರ್ಯ ತೋರಿ ವೀರಸತಿ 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 ಎಂದೀಗ ನಾ ತೋರಿದೆ ಸಗಿರಿನ ನನ್ನ ಸರೋಗನನ್ನ ನಾ ಬಲ್ಲೆ ನಿನ್ನ ಪ್ರೇಮಾಚನ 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 ನಾರಿಯ ಕೋಪ ಸಾಕಿಂದು ರೂಪ ನಾರಿಯ ಕೋಪ ಸಾಕಿಂದು ರೂಪ ತಾರುಣ್ಯ ಸಂಪನ್ನೆ ಕೋಮಲ ಬಾಲೆ ತಾರುಣ್ಯ ಸಂಪನ್ನೆ ಕೋಮಲ ಬಾಲೆ ವೀರಸತಿ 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 ಎಂತೀಗ ರಾರಾಜಿವೆ ನೀರೇ ಜಯ ನೇತ್ರ ಕೋಪವೇ ಆನಂದವಾಗಿರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಅಬ್ಬಬ್ಬ ಒಂದೇ ಎಷ್ಟು ಪ್ರೇಮದ ಮಾತುಗಳು ಸ್ವಾಮಿ. ಉತ್ತರ ನನ್ನನ್ನು ಇದು ಉಪವಾಸದ ಸಮಯ ಅಲ್ಲ ಉತ್ತರ ಘೋರ ಯುದ್ಧವು ಬಂದುಗಳು ಆದರೂ ನೀನು ನಗುತ್ತಿರುವೆಯಾ ಈ ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರನ್ನು ತಿಳಿಯುವುದು ಯುದ್ಧವನ್ನು ನಿರ್ಮಿಸಿದ ಹೃದಯ ಹೀನಾದ ವಿಧಾತನೇ ಬೇರೆ ಹಾಸ್ಯಮಯಿ ಗಾನಮಯದ ನಿನ್ನಂತ ಸುಂದರಿಯನ್ನು ನಿರ್ಮಿಸಿದ ವಿಧಾತನೇ ಬೇರೆ ಆಗಲ್ಲ ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನಕಾನಂದವ ನೀಡುವ ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ ಬಯಸಿದೆ ನಿನ್ನ ತೋಳ ಸರೆಯ ನೀಡಲೇಕೆ ಓಡುವೆ ನೀನು ನನ್ನ ನಿನ್ನ ಪ್ರೇಮದ ಕಾವ್ಯ ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಧರೆಯೊಳಗೆ ಸ್ಥಿರವಾಗಿರಲಿ ಧರೆಯೊಳಗೆ ಮಿಲನದ ತನುಮನ ಮಿಲನದ ತನುಮನ ಬೆರೆತ ಹಾಲು ಬೇರುವಂತೆ ಮನದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರ ಮನದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರ ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನಕಾನಂದವ ನೀಡಿದ ಮನದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರ ಮನದಾಸ ನಿನ್ನ ಬಯಸುತ್ತಿದೆ ಬಾ ಸುಂದರ ಬಯಸಿದೆ ನಿನ್ನ ತೋಳಾಮೃತವ ನೀಡದೆ ಏಕೆ ಓಡುವೆ ನೀ ಬಯಸಿದೆ ನಿನ್ನ ತೋಳಾಮೃತವ ನೀಡದೆ ಏಕೆ ಓಡುವೆ ನೀ ನನ್ನ ನಿನ್ನ ಪ್ರೇಮ
ಕಾವ್ಯ ಸ್ಥಿರವಾಗಿರಲಿ ಧರೆಯೊಳಗೆ, ಸ್ಥಿರವಾಗಿರಲಿ ಧರೆಯೊಳಗೆ. ಮಿಲನದ ಕವಿಮತ, ಮಿಲನದ ಅಭಿಮತ ಬೆರೆತ ಆಲ್ದೆ ನಂದಲಿ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಮಿಲನದ ಅಭಿಮತ, ಮಿಲನದ ಅಭಿಮತ ಮನದಾನಂದವ ನೀಡುವ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಈಗಲಾದರೂ ನನ್ನನ್ನು ಸಂತೋಷವಾಗಿ ಕೊಡಬಲ್ಲೆಯ ಉತ್ತರ? ಹೌದು ಸ್ವಾಮಿ. ಉತ್ತರ ಪ್ರಾಣೇಶ್ವರ. ವಸಂತನಾಗಮಗೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು, ನಾನೇ ವಸಂತ ನೀನೆ ಕೋಗಿಲೆ. ವಸಂತ ನಾಗಮಗೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತ ನಾಗಮವು, ನೀನೆ ವಸಂತ ನಾನೇ ಕೋಗಿಲೆ, ನಾನೇ ಕೋಗಿಲೆ ನೀನೆ ವಸಂತ. ಆಹಾ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ತುಮುಕಿ, ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ತುಮುಕಿ, ಜಲಕನ್ಯೆ ರೂಪದಿ ನೀ ಬಂದೆಯೇ, ಜಲಕನ್ಯೆ ರೂಪದಿ ನೀ ಬಂದೆಯೇ. ಆರೋಹಣೆ ಅವರೋಹಣೆ ಆಲಾಪನೆಯಾಗಿ, ಆರೋಹಣ ಅವಲೋಹಣ ಆರೋಪಣೆಯಾಗಿ, ಸುಸ್ವರ ಸಂಗೀತದ ನಾದ ಮಧುರವಾಗಿ, ಸುಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನೆ ಸೇರುವೆ. ಪ್ರಾಣೇಶ್ವರ. ಉತ್ತರ ಸ್ವಾಮಿ. ಭಾವತರಂಗವಾಗಿ. ಆಹಾ. ಮಧುಮಾಸದ ಬೆಳಕಾಗಿ ಬೆಳದಿಂಗಳ ಬೆಳಕಾಗಿ, ಮಧುಮಾಸದ ಬೆಳಕಾಗಿ ಬೆಳದಿಂಗಳ ಬೆಳಕಾಗಿ, ತಾರಾಗಿ ಶೋರಚಂದ್ರ ನೀರಾದರೆ, ತಾರಾಗಿ ಶೋರಚಂದ್ರ ನೀರಾದರೆ, ಆರೋಹಣ ಅವರೋಹಣ ಆಲಾಪನೆಯಾಗಿ,
ವಸಂತನ ಆಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನ ಆಗಮವು, ನಾನೇ ವಸಂತ, ನಾನೇ ಕೋಗಿಲೆ, ನಾನೇ ಕೋಗಿಲೆ, ನಾನೇ ವಸಂತ. ಬೆಳದಿಂಗಳ ಬೆಳಕಾಗಿ ನವಮಾಸದ ವಧುವಾಗಿ, ಬೆಳದಿಂಗಳ ಬೆಳಕಾಗಿ ನವಮಾಸದ ವಧುವಾಗಿ, ಬೆಳದಿಂಗಳ ಬೆಳಕಾಗಿ ನವಮಾಸದ ವಧುವಾಗಿ, ಸುಸ್ಮರ ಸಂಗೀತದ ನಾದ ಮಧುರವಾಗಿ, ಸುಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನೆ ಸೇರುವೆ. ಪ್ರಾಣೇಶ್ವರ ಸ್ವಾಮಿ, ಪ್ರಾಣೇಶ್ವರಿ ಪ್ರಾಣವಲ್ಲವ? ಭಾವತರಂಗವಾಗಿ ಹೌದು ಸ್ವಾಮಿ. ವಸಂತ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತ ನಾದವು, ನೀವೇ ವಸಂತ, ನಾನೇ ಕೋಗಿಲೆ, ನಾನೇ ಕೋಗಿಲೆ, ನೀವೇ ವಸಂತ. ಆಹಾ, ಆಹಾ, ಲಾ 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 ಲಾ. ಸ್ವಾಮಿ, ಹೋಗೋಣ ಪ್ರಾಣೇಶ್ವರ. ಮೆರವಿ ರಣಭೂಮಿಯ ಪರಿಯ ವಿಜಯ, ವಿಜಯ ವಿಜಯ ದವದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯದ್ವಿನಿಪರ ಸಹಸ್ರ ಕುಪಾಣ ಭಯಂಕರ, ಮಹಾಭೀಕರ ಜಯದ್ವಿನಿಪರ ಸಹಸ್ರ ಕುಪಾಣ ಭಯಂಕರ, ಮಹಾರಥಿಕ ಬಹುಪದಾಧಿಪರ್ಯುತ, ಮಹಾರಥಿಕ ಬಹುಪದಾಧಿಪರ್ಯುತ, ಮಹಾಕ್ರೋರಿ ಭಟ ಸಮಕ್ರಾಂತ ವಿಜಯ ವಿಜಯ ಜವದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಸಹಿತ ನಿವಹಯುತ ತುರುಗ ಗಜ ಸಹಿತ ನೆರೆವ ವಿದುವ ಮುದಿತ, ಸಹಿತ ನಿವಹಯುತ ತುರುಗ ಗಜ ಸಹಿತ ಮೆರೆವ ವಿಭುವ ಮುದಿತ, ತುಯಿನ ರೋಚಿ ಕುಲ ಮಹಾದ್ವಿನಿ ಕುಲ, ತುಹಿನ ರೋಚಿ ಕುಲ ಮಹಾದ್ವಿನಿ ಕುಲ, ರೂಪ ಭರಿತ ಕೊರು ವಿಷಯ ಪರಿಕಲಿತ, ರೂಪ ಭರಿತ ಕೊರು ವಿಷಯ ಪರಿಕಲಿತ ವಿಜಯ ಜವದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಪರಮಾತ್ಮ ಏನು ಮಾತಾಡಬೇಕು? ಪರಮಾತ್ಮ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರ ಕೌರವರೊಂದು ಸಾರಿ ತೋರಿಸು ಮಾಧವ. ನಿನ್ನ ಇಚ್ಛೆರ್ಜುನ. ನೋಡು, ಕೌರವೇಶ್ವರ ಚದುರಂಗ ಬಲ ಸಮೇತವಾದ ಸೈನ್ಯವು ಚಂಡಮಾರುತದಿಂದ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿದೆ. ಹಿತ್ತ ನೋಡು ಪಾರ್ಥ, ದುರ್ಯೋಧನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನೊಡನೆ ಅಶ್ವರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧುರಾಜ ಶಕುನಿ ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವದಲ್ಲಿ ಕುಳಿತಿರುವರೇ ಕೌರವೇಶ್ವರ 98 ಮಂದಿ ಸಹೋದರರು. ಅವರ ಸಮ್ಮುಖದಲ್ಲಿ ದುರ್ಯೋಧನ ಮಕ್ಕಳು ಸಹ ಇರುವರು. ಅವರೆಲ್ಲರ ರಕ್ಷಣೆಗಾಗಿ
ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲ ದಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟೈಶ್ವ ಶೋಭಿತರದಲ್ಲಿ ಶ್ವೇತವಸನ ದಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಆತನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಆತನು ನಿಮ್ಮ ಪಿತಾಮಹನು ಭರತ ವಂಶದ ಕೀರ್ತಿಯ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು ಪಾರ್ಥ. ಆಜ್ಞಾ ಮಾಧವ. ಭೀಷ್ಮಂ ಕುರುತು ಪಿತಾಮಹ. ಇದೋ ಅರ್ಜುನ ಪ್ರಣಾಮಗಳನ್ನು ಸ್ವೀಕರಿಸುವುದೇವ. ಪರಮಾತ್ಮ, ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲನಾದರೂ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ ದೇವ? ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಏನೆಂದು ಹೇಳಲಿ ಕೃಷ್ಣ? ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಜರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಪತಿಹೀನ ನಾನಾದೆ ಬಸವ ತೋರಿಸು ಮುನ್ನ, ಪತಿಹೀನ ನಾನಾದೆ ಬಸವ ತೋರಿಸು ಮುನ್ನ. ಸಮರದೆ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಗುರು ಬಾಂಧವರ, ಗುರು ಬಾಂಧವರ ಶಿರಸೇರಿಸೆನ, ಗುರು ಬಾಂಧವರ ಸೇರಿಸೆನ. ಅಲ್ಪ ಭೋಗವ ಬಯಸಿ ಪಾತಕಿಲಾರದೆ. ಪರಮಾತ್ಮ, ಅಲ್ಪ ಭೋಗವ ಬಯಸಿ ಪಾತಕಿಲಾರದೆ. ಸಮರದೆ ಸೆಣಸಾಡೆಲ್ಲ ಕೃಷ್ಣ, ಸಮರದೆ ಸೆಣಸಾಡೆಲ್ಲ ಕೃಷ್ಣ, ಸಮರದೆ ಸೆಣಸಾಡೆಲ್ಲ, ಸಮರದೆ ಸೆಣಸಾಡೆಲ್ಲ, ಸಮರದೆ ಸೆಣಸಾಡೆಲ್ಲ. ಪರಮಾತ್ಮ, ಹಂಗ ಪ್ರತಿಂಗಿಗಳಲ್ಲಿಯೂ ದಾರುಣ ಜ್ವಾಲಿ, ಬಿರು ಬಿಸಿಗೆಯಂತೆ ತಾವರೆಯು ಮುಖವು ಬಾಡಿರುವುದು, ನ್ಯಾಲಿಗೆಯು ಒಣಗಿರುವುದು, ಕೈಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಇದನ್ನು ನಾನು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ನನ್ನ ಗುರು ಬಾಂಧವರು. ಈ ಗುರುಹಿಂಸೆಗೆ ನಾನು ಕೈ ಹಾಕಲಾರೆ ಪರಮಾತ್ಮ. ನನಗೆ ಯುದ್ಧವೂ ಬೇಡ, ರಥವನ್ನು ಹಿಂದಿರುಗಿಸೋ ಪರಮಾತ್ಮ. ಈ ವಿಷಮಾವಸರದಲ್ಲಿ ಇಂತಹ ಕಲ್ಮಶ ಭಾವನಿಂದಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನರ್ಯನಂತೆ ವರ್ತಿಸುವಿಯ? ತೆರೆದ ಸ್ವರ್ಗದ ಭಾಗ್ಯವನ್ನು ಬಿಟ್ಟು ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತೀರಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಸಾರಿ ಈ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ನನ್ನ ಪೂಜ್ಯ ಪಿತಾಮಹನು ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಈ ಗುರುಹಿಂಸೆಗೆ ನಾನು ಬಾಣ ತೊಡುವುದೇ? ಈ ಗುರುವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಇದು ನನಗೆ ಸಮ್ಮತವಲ್ಲ ಪರಮಾತ್ಮ. ಯಾರನ್ನು ಯಾರು ವರಿಸುವುದು ಅರ್ಜುನ?
ಹಳಿವಿಲ್ಲದ ಆತ್ಮವನ್ನು ಒರಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತವು ಸಹಜವಾದುದು. ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಭೀಷ್ಮ, ದ್ರೋಣ, ನಾನು, ನೀನು ಹಿಂದೆ ಅನೇಕ ಸಾರಿ ಜನಿಸುವೆವು, ಮುಂದೆಯೂ ಜನಿಸುವು. ಜನ್ಮ ಮೃತ್ಯುವಿನ ಆತ್ಮ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಅವಶ್ಯವಾಗಿ ಆಗಬೇಕಾದ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯರ ಧರ್ಮ. ಆ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಯುದ್ಧದ ಹೆಸರೆತ್ತದೆ ನನ್ನ ಕೈಕಾಲುಗಳು ತಂಪಿಸುತ್ತಿರುವುದು ಇದೇನು? ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು ಇದೇಳು ಪರಮಾತ್ಮ? ಯುದ್ಧದ ಹೊರತಾಗಿ ಕ್ಷತ್ರಿಯರಿಗೆ ಮತ್ಯಾವ ಧರ್ಮವಿಲ್ಲವೇ ಪರಮಾತ್ಮ? ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನವು ಅನರ್ಥಕಾರಿ. ಅರ್ಜುನ, ಇದು ಧರ್ಮ ಯುದ್ಧ. ನೀನು ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗಿವೆ. ಅಕೀರ್ತಿ ಬಾಧಿ ನೆನೆಸಿವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು. ಶತ್ರುಗಳು ಏಡಿ ಎಂದು ಅಳಿಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ನೀನು ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಧರ್ಮವೇನು? ಧರ್ಮನಾಶವೋ ಅಥವಾ ಧರ್ಮ ರಕ್ಷಣೆಯೋ? ನನ್ನೊಂದು ಉಭಯ ಭ್ರಷ್ಟನಾಗದಂತೆ ನನ್ನನ್ನು ದಾರಿಯನ್ನು ತೋರಿಸು ಪರಮಾತ್ಮ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ವರನಾಗು. ಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮ ಯೋಗಿ ಎನಿಸು. ಹೀಯದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಈ ದಿವ್ಯವಾಣಿಯಿಂದ ನನ್ನ ಪ್ರಸಿದ್ಧ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್. ಈ ಇಹಲೋಕದಲ್ಲಿ ನಿನ್ನ ಕರ್ಮವೇನು? ಅರ್ಜುನ, ಪರಮಾತ್ಮ, ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನ್ಮಗ್ರಹಣ ಮಾಡುವುದು. ಅವುಗಳ ನೆನಪು ನನಗಿರುವವು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಹವ್ಯಾತ್ಮನು, ಪಂಚಭೂತಗಳಲ್ಲಿ ಒಡೆಯನು. ಯಾವಾಗ ಧರ್ಮ ಪತನವೋ ಅಧರ್ಮ ಉದ್ಧಾರವಾಗುವುದೋ ಆಗ ಈ ಭೂಮಿಯಲ್ಲಿ ಜನಿಸುವೆವು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಗೈಯುವುದೇ ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳನ್ನು ಪಡೆಯುವ ಬಗೆ ಹೇಗೆ? ಉತ್ತರವನ್ನು ಕಳಿಸು ಪರಮಾತ್ಮ. ಕಿರೀಟಿ, ನಾನು ಮಾಯಾರೂಪಿ. ದರಿದ್ರೆನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲ ರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸಿರುವೆನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪದ್ಧತಿ ಬಿಡುವೆನು. ಬಹು ರೂಪಾತ್ಮಕವಾದ ಜಗತ್ತಿನ ಪ್ರಭವ, ಪ್ರಳಯ, ಉದಯ, ವಿನಾಶಗಳಿಗೆ ನಾನೇ ಕಾರಣನು. ಸರ್ವಂತಾಮಿಯು ಸರ್ವಶ್ರೇಷ್ಠನೂ ಆದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹ ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕವು ನಾನು. ಸೂರ್ಯಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿ ಓಂಕಾರವು ನಾನು. ಮನುಷ್ಯರಲ್ಲಿ ಪೌರುಷವು ನನ್ನದು. ಸಮಸ್ತ ಭೂತಗಳ ಆದಿಕಾರಣ ನಾನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಶ್ವಾಮವು, ಪರ್ವತರಲ್ಲಿ ಮೇರವು, ರುದ್ರರಲ್ಲಿ ಶಂಕರನೂ ಆಗಿರುವನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಆ ದುರ್ದಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುತ್ತಿರುವ ಪಾರ್ಥ. ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ನನ್ನ ಹೃದಯದ ಅಂಧಕಾರವು ಅರಳಿತು. ಪರಮಾತ್ಮ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು ಪರಮಾತ್ಮ. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನ ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿ ಅಪೋಷಣ ಮಾಡಿ
ಈ ನನ್ನ ಉದರದಲ್ಲಿ ನಡೆಸಿಕೊಳ್ಳು. ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯಾಗಿ ಪಡೆಯುವೆ. ಆಹಾ, ಎಂತಹ ಭಯಾನಕರ ರೂಪವಿದು! ಮಾನವನ ಕಣ್ಣುಗಳಿಂದ ಇದನ್ನು ನೋಡಲಾರೆನು ಪರಮಾತ್ಮ, ನೋಡಲಾರೆನು. ವಾಸುದೇವ, ಜನಾರ್ದನ, ನಾರಾಯಣ. ನಾರಾಯಣ ಹರಿ ಸೌರಿ ಮುರಾರಿ, ನಾರಾಯಣ ಹರಿ ಸೌರಿ ಮುರಾರಿ, ನೀನೇ ನನ್ನ ಪ್ರಾಣ ಸಖ. ಈ ರೂಪವು ನಾನೋಡಲಾರೆನು, ಈ ವಿಶ್ವರೂಪವು ಭಾರಿ ಭಯಾನಕ, ನಾನೋಡಲಾರೆನು ಪ್ರಭುವೇ. ದಾರುಣ ಮಾಡು ಸೌಮ್ಯ ರೂಪವ, ದಾರುಣ ಮಾಡು ಸೌಮ್ಯ ರೂಪವ, ನಾರಾಯಣ ಹರಿ ಸೌರಿ ಮುರಾರಿ, ನೀನೇ ನನ್ನ ಪ್ರಾಣ ಸಖ. ಹಕ್ಕಿಗಳಿಂದ ವೀಕ್ಷಿಸಲಾರೆನು ಮಾಧವ, ನಿನ್ನ ಸಾಸಾದ ಸಹವತಾರವ. ಪರಮಾತ್ಮ, ಹಕ್ಕಿಗಳಿಂದ ವೀಕ್ಷಿಸಲಾರೆನು ಮಾಧವ, ನಿನ್ನ ಸಾಸಾದ ಸಹವತಾರವ. ಲಕ್ಷೋಪಲಕ್ಷ ರಾಕ್ಷಸರನ್ನು ನೀ ಶಿಕ್ಷಿಸಿದಂತಹ ದಕ್ಷತೆಗೆ ಈ ವಿಶ್ವರೂಪವೇ ಸಾಕ್ಷಿ ಕಾಣೋ. ಲಕ್ಷೋಪಲಕ್ಷ ರಾಕ್ಷಸರನ್ನು ನೀ ಶಿಕ್ಷಿಸಿದಂತಹ ದಕ್ಷತೆಗೆ ಈ ವಿಶ್ವರೂಪವೇ ಸಾಕ್ಷಿ ಕಾಣೋ. ಪಕ್ಷಿ ವಾಹನ ಲಕ್ಷ್ಮೀ ಸಾ, ನಿನ್ನ ಚರಣದ ಕರನು ರಕ್ಷಿಸೋ, ರಕ್ಷಿಸೋ. ಪರಮಾತ್ಮ, ಭಯವನ್ನು ಬಿಡು ಪ್ರಾಣಸಕ. ಶಂಖ ಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ಈ ನಿನ್ನ ಹೃದಯ ಶಾಂತವಾಗಲಿ. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟನಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರ್ಣಧಾರನಾಗಿ ನಿಂತಿರುವೆನು. ತೆಗೆದುಕೋ ಧನುರ್ಬಾಣಗಳನ್ನು, ಸಮರ ಗೀತೆಯನ್ನು ಮುಳುಗಿಸು ವೀರ. ಆಜ್ಞೆ ಮಾಧವ. ಜಯ ಪಾವನ ಶೌರಿ ಮುರಾರೇ, ಜಯ ಮಂಗಳದಾಯಕ ಹರಿಯೇ. ಮಂಗನ ಶೌರಿ ಮುರಾರೇ, ಮಂಗಳದಾಯಕ ಹರಿಯೇ. ಮಂಗಳವರ ಶುಭ ಶ್ರೀಲೋಲ, ಜಯ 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 ಮಂಗಳ ಜಯ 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 ಮಂಗಳದಾಯಕ ಹರಿಯೇ. ಶೌರಿ ಮುರಾರೇ, ಮಂಗಳದಾಯಕ ಹರಿಯೇ. ಜಯ
ಒಗ್ಗಟ್ಟಿರಲಿ. ಮಾತರಂ. ಶಿಸ್ತು.